Hello children, let's begin today's lesson from first standard English. 11th lesson, fish in the pond. So, fish pond alli ಏನೇನಿದೆ, which are all the colorful fishes are there in the pond, we'll see. Read and learn. This is a pond. You could see the pond here. This is a pond. It is a small pond. ಸಣ್ಣ ಪಾಂಡ್ ಇದೆ ಇಲ್ಲಿ. ಓಕೆನಾ? It is near the village. This pond is near the village. The name of the village is Wadi. ವಿಲೇಜಿನ ಹೆಸರೇನು? ವಾದಿ. This is a pond. This is a small pond. This is near the village. And the name of the village is Wadi. Many fish live in the pond. ತುಂಬ ಫಿಶ್ ಇದೆ ಪಾಂಡಲ್ಲಿ. They live in the fish in the pond. Some fish are red, some fish are blue, some fish are pink. ಕಲರ್ಫುಲ್ ಇದೆ ಎಲ್ಲದು. ರೆಡ್ ಇದೆ, ಬ್ಲೂ ಇದೆ, ಪಿಂಕ್ ಇದೆ. ಸಮ್ ಆರ್ ಕಲರ್ಫುಲ್ ಫಿಶ್. ಫುಲ್ ಕಲರ್ಫುಲ್ ಆಗಿರೋ ಫಿಶ್ ಇದೆ. ಫಿಶ್ ಸ್ವಿಮ್ ಇನ್ ದಿ ವಾಟರ್. ದೇ ಸ್ವಿಮ್ ಇನ್ ದಿ ವಾಟರ್. ದೇ ಸ್ಪ್ಲಾಶ್ ವಾಟರ್ ಆನ್ ಒನ್ ಅನದರ್. ನೀರನ್ನು ಒಬ್ರಿಗೊಬ್ರು ಫ್ಲ್ಯಾಶ್ ಮಾಡ್ಕೋತಾರೆ. ದೇ ರನ್ ಆಫ್ಟರ್ ದಿ ಒನ್ ಅನದರ್. ಒಂದ್ರ ಹಿಂದೆ ಒಂದು ಫಿಶ್ಗಳು ಓಡಾಡ್ಕೊಂಡು ಆಟ ಆಡ್ತವೆ. ಚಿಲ್ಡ್ರನ್ ಕಮ್ ಟು ದಿ ಪಾಂಡ್. ಮಕ್ಕಳು ಬರ್ತಾರೆ ಪಾಂಡ್ ಹತ್ರ. ದೇ ಸ್ಟ್ಯಾಂಡ್ ನಿಯರ್ ದ ಪಾಂಡ್. ಪಾಂಡಿನ ಹತ್ರ ನಿಂತ್ಕೊಳ್ತವೆ ಆ ಮಕ್ಕಳು. ದೇ ವಾಚ್ ದ ಕಲರ್ಫುಲ್ ಫಿಶ್. ದೇ ವಾಚ್ ದೆಮ್ ಪ್ಲೇ. ಅವರೆಲ್ಲ ಕಲರ್ಫುಲ್ ಫಿಶನ್ನು ನೋಡ್ತಾರೆ. ಅವರೆಲ್ಲ ಖುಷಿ ಪಡ್ತಾರೆ ಅದೆಲ್ಲ ಆಟ ಆಡೋದು ನೋಡಿ. ಒಂದ್ರ ಹಿಂದೆ ಹೋಗೋದು, ನೀರನ್ನು ಫ್ಲ್ಯಾಶ್ ಮಾಡೋದು, ಅದೆಲ್ಲ ನೋಡಿ. ದೇ ಫೀಲ್ ಹ್ಯಾಪಿ ಆ್ಯಂಡ್ ದೇ ಆರ್ ಎಂಜಾಯಿಂಗ್ ದೇ ಸೀಯಿಂಗ್ ದಿ ಕಲರ್ಫುಲ್ ಫಿಶಸ್. ಸೊ ವಾಟ್ ಹ್ಯಾಪನ್ಸ್ ನೆಕ್ಸ್ಟ್? One day, a big fish enters the pond. One day, what happened? A big fish enters the pond. A small fish are scared of the big fish. ಭಯ ಪಟ್ಬಿಡ್ತಾವೆ. ಸ್ಕೇರ್ಡ್ ಅಂದರೆ ಭಯ ಪಡ್ತಾವೆ. ಸ್ಮಾಲ್ ಫಿಶ್ಗಳೆಲ್ಲ ಭಯ ಪಟ್ಬಿಡ್ತಾವೆ. ದೊಡ್ಡ ಫಿಶ್ ಬಂದಿದಲ್ಲಪ್ಪ ಅಂತ. ದೇ ರನ್ ಹಿಯರ್ ಆ್ಯಂಡ್ ದೇರ್. ಸ್ಮಾಲ್ ಫಿಶ್ ಸ್ಟಾರ್ಟೆಡ್ ರನ್ನಿಂಗ್ ಹಿಯರ್ ಆ್ಯಂಡ್ ದೇರ್. ಸಮ್ ಫಿಶ್ ಹೈಡ್ ಬಿಹೈಂಡ್ ದ ರಾಕ್. ಅಲ್ಲಿ ರಾಕ್ ಇದೆಯಲ್ಲ, ಆ ರಾಕಿನ ಹಿಂದಕ್ಕೆ ಅಡ್ಕೊಂಡು ಕೂತ್ಕೊಳ್ತವೆ. ಸಮ್ ಫಿಶ್ ಹೈಡ್ ಅಂಡರ್ ದ ರಾಕ್. ರಾಕಿನ ಕೆಳಗೆ ಹೋಗಿ ಹೈಡ್ ಆಗಿ ಕೂತ್ಕೊಳ್ತವೆ, ಕಾಣಿಸ್ತಾ ಇರೋಂಗೆ. ಸಮ್ ಫಿಶ್ ಕ್ಲೈಂಬ್ ಆನ್ ದಿ ರಾಕ್ಸ್. ಕೆಲವೊಂದೆಲ್ಲ ರಾಕ್ಸ್ ಹತ್ರ ಈಗೆಲ್ಲ ಎಲ್ಲೆಲ್ಲೋ ಬಂದ್ಕೊಂಡು ಹೈಡ್ ಮಾಡಿಕೊಂಡು ಕೂತ್ಕೊಳ್ತವೆ, ಆ ಬಿಗ್ ಫಿಶ್ಶಿಗೆ ಕಾಣಿಸ್ಕೊಳ್ದೆ. ದೆನ್ ದ ಬಿಗ್ ಫಿಶ್ ಕೆನಾಟ್ ಫೈಂಡ್ ಸ್ಮಾಲ್ ಫಿಶ್. ಬಿಗ್ ಫಿಶ್ ಬರುತ್ತೆ, ಹಿಂಗೆ ತನಗೇನು ಬೇಕು ತಿನ್ನೋಕಂದು ನೋಡಿದ್ರೆ ಇಟ್ ಕೆನಾಟ್ ಫೈಂಡ್ ದಿ ಸ್ಮಾಲ್ ಫಿಶ್. ಶಿ ಮೂವ್ಸ್ ಹಿಯರ್ ಆ್ಯಂಡ್ ದೇರ್. ಅಲ್ಲಿ ಇಲ್ಲಿ ನೋಡ್ತಾಳೆ. ಶಿ ಈಸ್ ಟಯರ್ಡ್ ಆಫ್ ಮೂವಿಂಗ್ ಹಿಯರ್ ಆ್ಯಂಡ್ ದೇರ್. ಎಲ್ಲ ಕಡೆ ನೋಡಿದ್ರು ಕಾಣಿಸೋದೇ ಇಲ್ಲ, ತಿರುಗಿ ಸಾಕಾಗುತ್ತೆ. ಶಿ ಲೀವ್ಸ್ ದ ಪಾಂಡ್. ಆ ಪಾಂಡಿಂದ ಹೋಗಿಬಿಡ್ತಾಳೆ. ಆಲ್ ದ ಸ್ಮಾಲ್ ಫಿಶ್ ಕಮ್ ಔಟ್ ಆಫ್ ದೇರ್ ಹೈಡಿಂಗ್ ಪ್ಲೇಸ್. ಎಲ್ಲೆಲ್ಲಿ ಹೈಡಾಗಿ ಕೂತ್ಕೊಂಡಿದ್ರೆ ಅದರಿಂದೆಲ್ಲ ಹೊರಗೆ ಬರ್ತಾರೆ. ದಿ ಬಿಗ್ಯಾನ್ ಟು ಪ್ಲೇ. ಆಗೇನು ಮತ್ತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದಿ ಚಿಲ್ಡ್ರನ್ ವಾಚ್ ದ ಫಿಶ್ ಪ್ಲೇ. ಇಟ್ ಈಸ್ ಫನ್ ಟು ವಾಚ್ ದ ಫಿಶ್ ಪ್ಲೇ. ಯಾವಾಗಾದರೂ ನೀವು ಫಿಶನ್ನು ಫಿಶ್ ಟ್ಯಾಂಕಲ್ಲಿ ಹಾಕಿ ಫಿಶನ್ನು ನೋಡ್ತಾ ಇದ್ದರೆ ಖುಷಿ ಆಗ್ತಾ ಇರ್ತದೆ. ಅದು ಒಂಥರ ಒಂದ್ರ ಹಿಂದೆ ಹೋಗಿ ಆಟ ಆಡೋದು ಅದೆಲ್ಲ ನೋಡಿದ್ರೆ ಯು ವಿಲ್ ಹ್ಯಾಪಿ ಆ್ಯಂಡ್ ಯು ಎಂಜಾಯ್ ದ್ಯಾಟ್ ವಾಚಿಂಗ್. ಸೊ ದಿಸ್ ಈಸ್ ವಾಟ್ ಫಿಶ್ ಇನ್ ದಿ ಪಾಂಡ್. ಸೊ ಯು ಹ್ಯಾವ್ ಹಿಯರ್ ದ ಸ್ಟೇಟ್ಮೆಂಟ್ಸ್. ಯು ಹ್ಯಾವ್ ಟು ಕರೆಕ್ಟ್ ಇಟ್ ಆರ್ ನಾಟ್. ಇಟ್ ಈಸ್ ಅ ಬಿಗ್ ಪಾಂಡ್. ರಾಂಗ್. ಇಟ್ ಈಸ್ ಅ ಸ್ಮಾಲ್ ಪಾಂಡ್. ಓಕೆನಾ? Next, the big fish gets the some fish. No. The children entered the pond. No, they did not enter. They were standing. The big fish entered the pond. Yes. The fish splash water to one another. Yes. So BR in the start ಆಗುವಂಥ ಪಿಕ್ಚರ್ ನೋಡ್ಕೊಂಡು ಬರಿಬೇಕಂತೆ. So it's a brick, bread, grass, grapes, tree, train, frog, fruit, flag, flute, crown, crow. ದಿಸ್ ದೇ ಹ್ಯಾವ್ ಗಿವನ್ ದಿ ಜಂಬಲ್ಡ್ ವರ್ಡ್. ಅಂದರೆ ಉಲ್ಟಾ ಪಲ್ಟಾ ಕೊಟ್ಟಿದ್ದಾರೆ. ನೀವನ್ನು ಕರೆಕ್ಟಾಗಿ ಬರಬೇಕು. ಡಾಗ್ ಬಾಲ್. ದ ಈಸ್ ಪ್ಲೇಯಿಂಗ್ ವಿತ್ ದ ಇದೆ. ಸೊ ದ ಡಾಗ್ ಈಸ್ ಪ್ಲೇಯಿಂಗ್ ವಿತ್ ದ ಬಾಲ್. ದ ಡಕ್ ಈಸ್ ಸ್ವಿಮ್ಮಿಂಗ್ ಇನ್ ದ ಪಾಂಡ್. ಚಿಲ್ಡ್ರನ್ ಆರ್ ಪ್ಲೇಯಿಂಗ್ ಇನ್ ದಿ ಸ್ಯಾಂಡ್. ಐ ಲವ್ ಗೋಯಿಂಗ್ ಟು ಸ್ಕೂಲ್. ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ ಕೆಲವೊಂದು ಥಿಂಗ್ಸ್ ಕೊಟ್ಟಿದ್ದಾರೆ. ಯು ಕುಡ್ ಸಿ ಯಾವುದ್ಯಾವ್ದು ಥಿಂಗ್ಸ್ ಇದೆ ಅದನ್ನು ರೌಂಡ್ ಅಪ್ ಆಗಬೇಕು ನೋಡಿ. ಸೊ ಬುಕ್ ಕಾಣಿಸುತ್ತೆ, ಕ್ಲಾಕ್ ಕಾಣಿಸುತ್ತೆ, ಪೆನ್ ಸ್ಟ್ಯಾಂಡ್, ಚೇರ್. ವಾಟ್ ಎವರ್ ಯು ಸಿ ಯು ಹ್ಯಾವ್ ಟು ಜಸ್ಟ್ ಸರ್ಕಲ್ ಇಟ್. ದ ಸೇಮ್ ವೇ ಯು ಹ್ಯಾವ್ ಟು ಸರ್ಕಲ್ ಹಿಯರ್ ಆಲ್ಸೋ. ಯು ಕುಡ್ ಸಿ ಹಿಯರ್ ಫ್ರಾಕ್, ಸ್ಟಡಿ, ಫಿಶ್ ಆ್ಯಂಡ್ ಪರ್ಸಸ್.
ಸೊ ಫಾರ್ ದ್ಯಾಟ್ ಯು ಹ್ಯಾವ್ ಟು ಸರ್ಕಲ್ ಇಟ್. ನೆಕ್ಸ್ಟ್ ಯು ಹ್ಯಾವ್ ಟು ಕರೆಕ್ಟ್ ದ ಪೊಸಿಷನ್ ಯಾವುದಿದೆ ಅನ್ನೋದು. ಸೊ ಹಿಯರ್ ಕ್ಯಾಟ್ ಓವರ್ ದ ಚೇರ್ ಜಂಪ್ ಮಾಡ್ತಾ ಇದೆ, ಅಂಡರ್ದಲ್ಲ, ಓವರ್ ದ ಚೇರ್. ಸೊ ಓವರ್. ನೆಕ್ಸ್ಟ್ ದ ಮೌಸ್ ಇಸ್ ಸಿಟ್ಟಿಂಗ್ ಅಂಡರ್ ದ ಚೇರ್, ಅಂಡರ್ ಕೆಳಗೆ ಕೂತ್ಕೊಂಡಿದೆ. ಮೋತಿ ದ ಡಾಗ್ ಈಸ್ ಬಿಹೈಂಡ್, ಡಾಗ್ ಬಿಹೈಂಡ್ ಹಿಂದಕ್ಕಿದೆ. ಕ್ಯಾಟ್ ಇನ್ ಫ್ರಂಟ್ ಆಫ್ ದ ಗೇಟ್ ಇದೆ. ಓಕೆನಾ. ನೆಕ್ಸ್ಟ್ ಮೋಹಿತೋ ಸ್ಟ್ಯಾಂಡಿಂಗ್ ಇನ್ ಬಿಟ್ವೀನ್ ಆಫ್ ದ ಟ್ರೀಸ್, ಮಧ್ಯೆ ನಿಂತ್ಕೊಂಡಾನೆ. ಚಿಲ್ಡ್ರನ್ ಆರ್ ಪ್ಲೇಯಿಂಗ್ ನಿಯರ್ ದ ಟ್ರೀ. ಓಕೆನಾ. ಸೊ ದಿಸ್ ಈಸ್ ದಿ ವಾಟ್ ಯು ಹ್ಯಾವ್ ದ ಪೊಸಿಷನ್ ವರ್ಡ್ಸ್. ಸೊ this is the fish in the pond lesson. Hope you have understood and enjoyed this lesson. Thank you children.